ಬೆಂಗಳೂರಿನ ತರಗೋಪೇಟೆ ಪಟಾಕಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನೆ ನಡೆದು ಎರಡು ದಿನದ ಬಳಿಕ ಮನೆಗೆ ಬಂದ ಮಾಲೀಕರು ಘಟನೆ ನಡೆದು ಎರಡು ದಿನ ಆಗಿದೆ. ಈಗ ಮನೆಯ ಮಾಲೀಕರು ಮನೆಗೆ ಬಂದಿದ್ದಾರೆ. ಅಪ್ಪ ಕೊಡಿಸಿದ್ದಂತ ಡಿಒ ಬೈಕ್ ಹಾಳಾಗಿದ್ದಕ್ಕೆ ವಿದ್ಯಾರ್ಥಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾನೆ. ಪಾಪ, ಆ ಒಂದು ಸ್ಫೋಟದಲ್ಲಿ ಸಾಕಷ್ಟು ಬೈಕ್ಗಳು ಕೂಡ ಪುಡಿ ಪುಡಿಯಾಗಿ ಹೋಗಿದ್ವು, ಪೀಸ್ ಪೀಸ್ ಆಗಿ ಹೋಗಿದ್ವು. ಅದಾದ ನಂತರ ಈಗ ಎರಡು ದಿನಗಳಾದ ನಂತರ ಮನೆಯ ಮಾಲೀಕರು ಮನೆಗೆ ಬಂದಿದ್ದಾರೆ. ಅಪ್ಪ ಕೊಡಿಸಿದ್ದಂಥ ಡಿಒ ಬೈಕ್ ಇಲ್ಲಿ ಪುಡಿ ಪುಡಿಯಾಗಿದ್ದನ್ನು ನೋಡಿ ಪಾಪ ವಿದ್ಯಾರ್ಥಿ ಬೇಸರವನ್ನ ವ್ಯಕ್ತಪಡಿಸಿದ್ದಾನೆ. ದಯಾನಂದ್ ಎಂಬ ವಿದ್ಯಾರ್ಥಿಗೆ ತನ್ನ ತಂದೆ ಬೈಕನ್ನು ಗಿಫ್ಟ್ ಆಗಿ ಕೊಟ್ಟಿದ್ದು. ಪಟಾಕಿ ಸ್ಫೋಟದಲ್ಲಿ ಛಿದ್ರ ಛಿದ್ರವಾಗಿ ಹೋಗಿದೆ ಆ ಒಂದು ಡಿಒ ಬೈಕ್. ಆ ಒಂದು ಬೈಕ್ ಮಾತ್ರವಲ್ಲ, ಅಲ್ಲಿ ಇದ್ದಂಥ ಎಲ್ಲ ಬೈಕ್ಗಳು ಕೂಡ, ಆಲ್ಮೋಸ್ಟ್ ಎಲ್ಲ ಬೈಕ್ಗಳು ಛಿದ್ರ ಛಿದ್ರವಾಗಿ ಬಿದ್ದಿದ್ವು. ಬೆಂಗಳೂರಿನ ತರಗೋಪೇಟೆಯಲ್ಲಿ ನಡೆದಂಥ ಒಂದು ಸ್ಫೋಟ ಪ್ರಕರಣ ಏನಿದೆ, ಬಹಳಷ್ಟು ಬೆಚ್ಚಿ ಬೀಳಿಸಿದ್ದಂಥ ಪ್ರಕರಣ. ಇಲ್ಲಿ ಸಾವುಗಳು ಆದವು, ನೋವುಗಳು ಕೂಡ ಆದವು. ಜೊತೆಗೆ ಅಲ್ಲಿನ ಬೈಕ್ಗಳನ್ನು ಕೂಡ ನಾವು ನೋಡಿದ್ವಿ, ಛಿದ್ರ ಛಿದ್ರವಾಗಿ ಬಿದ್ದಿದ್ವು, ಗ್ಲಾಸ್ಗಳು ಕೂಡ ಪುಡಿ ಪುಡಿ ಆಗಿದ್ವು. ಆ ರೀತಿಯಾಗಿ ಆಗಿತ್ತು ಈ ಒಂದು ಘಟನೆ. ಅದಾದ ನಂತರ ಎರಡು ದಿನಗಳಾದ ನಂತರ ಮನೆಯ ಮಾಲೀಕರು ಮನೆಗೆ ಬಂದಿದ್ದಾರೆ. ಅವರಿಗೆ ಶಾಕ್ ಆದಿತ್ತು. ಅಪ್ಪ ಕೊಡಿಸಿದ್ದಂಥ ಡಿಒ ಬೈಕ್ ಹಾಳಾಗಿದ್ದಕ್ಕೆ ಪಾಪ ಒಬ್ಬ ವಿದ್ಯಾರ್ಥಿ ಬೇಸರವನ್ನು ವ್ಯಕ್ತಪಡಿಸಿದ್ದಾನೆ. 12:30 ಎಲ್ಲಿ ಕಾಲೇಜ್ ಎಲ್ಲಿರೋದು? ವಿವಿಪುರಮ್ಮ. ಇದೆ ಮನೆ ನಿಮ್ದು? ಓಕೆ ಓಕೆ. ಇಲ್ಲೇ ಪಾರ್ಕ್, ಡೈಲಿ ಇಲ್ಲೇ ಪಾರ್ಕ್. ಇನ್ಸಿಡೆಂಟ್ ಆದ್ಮೇಲೆ ಏನು ಸಂಬಂಧ ಪೊಲೀಸರೇನೋ ನಿಮ್ಗೆ ಮೀಟ್ ಮಾಡಿದಾರೆ ಅಂದ್ರೆ ಏನಾದ್ರು ಬೈಕ್ ಸಂಬಂಧಪಟ್ಟ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಏನಾದ್ರು ಕೇಳಿದಾರ ಏನಂತ? ಇಲ್ಲ, ಆಕ್ಚುಲಿ ಬಿಬಿಎಂಪಿ ಬಂದ್ಬಿಟ್ಟು ಏನೋ ಫೋಟೋ ಹಿಡಿದಿದ್ದಾರೆ, ಇನ್ಶೂರೆನ್ಸ್ ಕ್ಲೇಮ್ ಮಾಡಬೇಕಂತ. ಇದ್ದಿಲ್ಲ, ಅದೇ ನಂಬರ್ ಎಲ್ಲ ತಗೊಂಡಿದ್ದಾರೆ, ಹೇಳ್ಬೇಕು, ಮಾತಾಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆಯಾ? ಇಲ್ಲೇ ಪಾರ್ಕ್ ಮಾಡ್ತೀವಿ. ಅಂದ್ರೆ ಇಲ್ಲಿ ಪಟಾಕಿ ಇರೋದೆಲ್ಲ ಗೊತ್ತಿತ್ತ? ಇಲ್ಲಿ ಪಟಾಕಿ ಇರೋದೆಲ್ಲ ಗೊತ್ತಿತ್ತ ನಿಮ್ಗೆ? ನಮ್ಗೆ ಗೊತ್ತಿರ್ಲಿಲ್ಲ, ಅದೇ ಲೋಡ್ ಮಾತ್ರ ಬರ್ತಿತ್ತು. ಲೋಡ್ ಮಾತ್ರ ಬರ್ತಿದ್ರೆ ನಾವು ಇಲ್ಲೇ ಪಾರ್ಕ್ ಮಾಡೋದಲ್ವ, ಅದಕ್ಕೆ ಅಷ್ಟೇನ್ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಬ್ಲಾಸ್ಟ್ ಆಗಿದ್ದು 11:50 to 12 ಒಳಗಡೆ ಅಂತಂದ್ರೆ ನೀವ್ ಎಷ್ಟು ಗಂಟೆ ಪಾರ್ಕ್ ಮಾಡಿ ಮನೆಗೆ ಹೋದ್ರಿ ಅಂತ? 12:00 ಆತರ ಪಾರ್ಕ್ ಮಾಡಿದ್ವಿ. 12:00 ಆತರ ಪಾರ್ಕ್ ಮಾಡಿ ಮನೆಗೆ ಹೋದ್ಮೇಲೆ ಎಷ್ಟೊತ್ತಾದ್ಮೇಲೆ ಸೌಂಡ್ ಕೇಳಿಸ್ತು? ಇಸ್ಕೊಟ್ಟಿದ್ದೆ 12:00 ಆತರ ಬಂದೆ. ಅದೇ ಇದು ಆಗ ಇನ್ಸಿಡೆಂಟ್ ಆಗಿದ್ದು 12:30 to 12:40 ಏನೋ ಆಗಿದೆ. 12:30 to 12:40 ಎಲ್ಲಿ ಕಾಲೇಜ್ ಎಲ್ಲಿರೋದು? ಕಾಲೇಜ್ ವಿವಿಪುರಮ್. ವಿವಿಪುರಮ್ ಇದೆ ಮನೆನಾ ನಿಮ್ದು? ಓಕೆ ಓಕೆ. ಇಲ್ಲೇ ಪಾರ್ಕ್, ಡೈಲಿ ಇಲ್ಲೇ ಪಾರ್ಕ್. ಇದೆ ಪಾರ್ಕಿಂಗ್. ಇನ್ಸಿಡೆಂಟ್ ಆದ್ಮೇಲೆ ಏನು ಸಂಬಂಧ ಪೊಲೀಸರೇನೋ ನಿಮ್ಗೆ ಮೀಟ್ ಮಾಡಿದಾರೆ ಅಂದ್ರೆ ಏನಾದ್ರು ಬೈಕ್ ಸಂಬಂಧ?